Hi friends, welcome to my YouTube channel Healthy and Tasty Food. Ivat nan nimge iga kanakada hittu ulide oppat madadaga hittu ulide aa hittininda teduvada roti yav tara madodu anta nan nimge torisukodtini torusta nimge ella vivara heltini idu bekagira ingredients tumbane kadme uppu idu kanakada oppatininda ulida hittu kanakada hittu ಇದು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಕಟ್ ಮಾಡಿರೋದು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅಚ್ಚಖಾರ ಪುಡಿ, ಇದು ಜೀರಿಗೆ. ಈಗ ಇದನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಕಲಿಸ್ಬೇಕು. ಈಗ ಒಂದೊಂದೇನೆ ತೋರಿಸ್ತೀನಿ. ಜೀರಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಕೊತ್ತಂಬರಿ ಕರಿಬೇವು, ಇದು ಕಣಕದ ಹಿಟ್ಟು, ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು, ಅಚ್ಚ ಖಾರ ಪುಡಿ. ಇದು ಹಸಿಮೆಣಸಿನಕಾಯಿ ಖಾರ ಬೇಕಿದ್ರೆ ಹಾಕ್ಬೋದು, ಅಚ್ಚ ಖಾರ ಪುಡಿ ಬೇಕಾದ್ರೆ ಹಾಕ್ಬೋದು. ಅಂದ್ರೆ ಇದು ಹೆಲ್ತ್ಗೆ ಅಚ್ಚ ಖಾರ ಪುಡಿ ಒಳ್ಳೇದು ಹಸಿಮೆಣಸಿನಕಾಯಿಕ್ಕಿಂತ. ಅದಕ್ಕೆ ನಾನು ಅಚ್ಚ ಖಾರ ಪುಡಿ ಹಾಕಿದ್ದೀನಿ, ಒಂದ್ ಸ್ವಲ್ಪ ಎಣ್ಣೆ ರೊಟ್ಟಿ ತಗ್ ಮಾಡೋದಕ್ಕೆ. ಈಗ ಇದು ಕಣಕದ ಹಿಟ್ಟು, ಈ ಕಣಕದ ಹಿಟ್ಟು ಉಳ್ದಿರುತ್ತಲ್ಲ ಒಬ್ಬಟ್ಟಿನ ಹಿಟ್ಟು, ಅದು ಅದರಿಂದ ಇವಾಗ ನಾನು ಈ ರೊಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಕಲಿಸ್ಬೇಕು, ರೊಟ್ಟಿ ಹಿಟ್ಟಿನ ಸಣ್ಣಕ್ಕೆ ಕಲಿಸ್ಬೇಕು ರೊಟ್ಟಿ ಹಿಟ್ಟಿನ. ಅದಕ್ಕೆ ಇವಾಗ ನೋಡಿ ಈ ತರ ಹಿಟ್ಟು ಕಲಿಸಿದ್ದೀನಿ ನಾನೆಲ್ಲಾನು. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡೆ ಇದು ಬಟರ್ ಪೇಪರ್ಗೆ ಎಣ್ಣೆ ಹಾಕಿದ್ದೀನಿ. ಇದನ್ನ ಈ ಪ್ಲಾಸ್ಟಿಕ್ ಪೇಪರ್ ಇಂದ ಬೇಕಾದ್ರೂ ತಿಕ್ಕಬಹುದು, ಲ್ಯಾಟ್ರಿನ್ಗೆ ಬೇಕಾದ್ರೂ ತಿಕ್ಕಬಹುದು. ನಾನು ಪ್ಲಾಸ್ಟಿಕ್ ಪೇಪರ್ ಇಂದ ಉಜ್ಜುತ್ತಾ ಇದ್ದೀನಿ. ಇದನ್ನ ತೆಳ್ಳಕ್ ಮಾಡ್ಕೋಬೇಕು ರೊಟ್ಟಿ. ನಾವು ಎಷ್ಟು ತೆಳ್ಳಕ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇದು ಹಪ್ಪಳ ತರ ಇರುತ್ತೆ. ಈಗ ಎಣ್ಣೆ ಕೆಲವರು ತಿನ್ನಲ್ಲ, ಕ್ಯಾಲರೀಸ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು, ಅಂತವ್ರಿಗೆ ಏನಾದ್ರು ನಂಚ್ಕೊಳಕ್ ಬೇಕಾಗಿರುತ್ತೆ ಅವ್ರ ಊಟಕ್ಕೆ. ಇಲ್ಲ ಸಾಯಂಕಾಲ ಕಾಫಿ ಟೈಮಲ್ಲಿ ಕೂಡ ಇಂಥದ್ದು ಎರಡು ರೊಟ್ಟಿ ತಿನ್ಬಿಟ್ಟು ಕಾಫಿ ಕೊಡಿದ್ರು ತುಂಬಾನೇ ಒಳ್ಳೇದು. ಇದು ಹಳೆ ಕಾಲದ ಡಿಶ್ ನೋಡಿ, ಈ ತರ ತೆಳ್ಳಕ್ ತಟ್ಟಬೇಕು. ಒಲೆ ಮೇಲೆ ಈ ತರ ಹೆಂಚಿಟ್ಟಿದ್ದೀನಿ ನಾನು. ಒಂಚೂರು ಒಂದು ಸ್ವಲ್ಪ ಎಣ್ಣೆ ಒಂಚೂರು ಹಾಕ್ಬೇಕು. ಇವಾಗ ಈ ರೊಟ್ಟಿನ ಇಲ್ಲಿ ಹಾಕ್ತೀನಿ. ಸ್ವಲ್ಪ ಸಣ್ಣ ಉಗ್ಲೇ ಫ್ಲೇಮ್, ಇದು ನಿಧಾನಕ್ಕೆ ಸ್ವಲ್ಪ ಸುಟ್ಟ ಮೇಲೆ ಬಿಡುತ್ತೆ. ಒಬ್ಬಟ್ಟಿಗೆ ನಾವು ಬೇಗ ತೆಗೆದು ಬಿಡ್ತೀವಿ, ಇದಕ್ಕೆ ಸ್ವಲ್ಪ ಒಂದು 10 ಸೆಕೆಂಡ್ ಬಿಡ್ತೀವಿ, ಯಾಕೆಂದ್ರೆ ನೀಟಾಗಿ ಬರುತ್ತೆ. ಉದಿ ಸಣ್ಣ ಇರ್ಬೇಕು ನೋಡಿ. ಇವಾಗ ಕಣಕದಿಂದ ಮಾಡಿದಂತ ರೊಟ್ಟಿ ಈ ತರ ಇದೆ ನೋಡಿ, ಹಿಂಗ್ ಗರ್ಗಾಗಿರುತ್ತೆ. ಇದು ಆರಿದ ತಕ್ಷಣ ನಾವು ಒಂದು ಟೈಟ್ ಆದ ಡಬ್ಬಿಯಲ್ಲಿ ಮುಚ್ಚಿಟ್ಬಿಟ್ರೆ ಇದೇ ತರ ಗರ್ಗಾಗಿರುತ್ತೆ ನೋಡಿ, ಎಷ್ಟು ಗರ್ಗಾಗಿದೆ ನೋಡಿ, ಪೇಪರ್ ತರ ಇದೆ ನೋಡಿ. ತುಂಬಾ ಟೇಸ್ಟಿ ಆಗಿರುತ್ತೆ ತಿನ್ನೋದಿಕ್ಕೆ ಇದು. ಅದು ಈ ಚಳಿಗಾಲದಲ್ಲಂತೂ ಖಾರವಾಗಿ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ.